ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ ನಾನು ಸರ್ವತ್ರ ಸರ್ವ ಸ್ವತಂತ್ರ महाभारत का विलन दुर्योधन, रामायण का विलन रावण। अरे कुत्या शिव्या, तेज का विलन वरदे गौड़ा। ಅಸತ್ಯದ ಬೀಜವನ್ನ ಬಿತ್ತಿ ಹುಟ್ಟು ಹಾಕಬೇಕಂದು ಪಡ ತೊಟ್ಟಿ ಬಂದಿರುವೆ ಇವರದೇ ಗೌಡ. ಸಮಾಜವನ್ನು ನನ್ನ ಕಾಲಲ್ಲಿ ತಿಳಿದರಾಗಲೇ ಆ ನನ್ನ ಪ್ರತಿ ಕುತಂತ್ರಕ್ಕೂ ಅಡ್ಡಾಗುತ್ತಿರುವ ತೇಗರಾಜ ಹಿಂದೆ ನಿನ್ನ ಯಮುನಾಕ ಪಯಣ. ಸಾವುಕಾರ ಎಳ್ಕೊ ಬಂದ ನೋಡ್ರಿ ಇವನ. ಬಿಡ್ರಿ ಅಪ್ಪಾರ, ನಾನೇನು ಮಾಡಬೇಡ್ರಿ. ನಿನ್ನನ್ನು ಹಿಡಿದು ಬಿಡುಕ ತಂದಿಲ್ಲ ಈ ಯಮಲೋಕಕ್ಕೆ. ಹಿಂಗೆ ಆವಿತ್ತಾಗು ಮಗನೇ ನನ್ನ ಬಂದೂಕಿಗೆ. ಎಳದೋಗಿರಿ ಹೊಲಸ ದೇಹವನ. ಅಲ್ರಿ ಅಪ್ಪ ಸಾವುಕಾರ, ಇಟ್ಟು ಮೇಳಿಕೇರಿ ಊರಾಗ ಇಷ್ಟು ಮಂದಿ ಎಲ್ಲಾ ಕೂಡ್ಯಾರು, ಇವ್ನ ಹಂಗ ಎಳ್ದೋಗಿ ಐತಿರಿ. ನಾನು ಇದನ್ನ ಮಾಡ್ರಿ ನಮಗ ಒಂದು ಪೆಟ್ 90 ತಗೊಂಡ್ ಬರೀ, ಒಂದು ಚಿಕನ್ ಊಟ ಮತ್ತ ಒಂದ್ ಸ್ವಲ್ಪ ಮ್ಯಾಲ ಉಪ್ಪಿನಕಾಯಿ ಕೊಟ್ರೆ ಅವನು ಒಯ್ತಾನೆ. ಇಲ್ಲ ಅಂದ್ರೆ ಇವ್ರಿಗೆ ಗೊತ್ತಾಯ್ತು ನೋಡಿ ಎಲ್ಲಾರಿಗೂ. ಆಯ್ತಲೇ ಮಗನೇ, ಹೋಗು ಕೊಡುತ್ತೇನೆ. ನನ್ನ ಮುಂದಿನ ಬೇಟೆ ಶಿವಪ್ಪ ಮತ್ತು ಅವನ ತಾಮ. ಗುಲಾಬಿ ಸುಂಡ್ರಿಗಳು ಬರಬೇಕಂದ್ರೆ ಒಂದು ಭಯ ಇರುತ್ತೆ, ಅದು ಬಂದ ಮೇಲೆ ಅದ್ರ ಹವಾ ಇರುತ್ತೆ. ನಾ ಬರೋಕ್ಕಿಂತ ಮೊದಲ ಬ್ಯಾರೇದವ್ರ ಹವಾ, ನಾ ಬಂದ ಮೇಲೆ ಹವಾ.
ಜಯ ಸಿಂಹ ಬಂದ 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 ಜಯ ಸಿಂಹ ರಾಮಾಚಾರ್ಯ ಗಣಗುವ ಗಂಡು ನಿನ್ನ ಹುಟ್ಟಿಲ್ಲ ಹುಟ್ಟೋದು ಇಲ್ಲ ಇವ ಎಂದರೆ ಇವರ ಕಟ್ಟರೆ ತಾಪ ಎಂದಿಗೂ ತೀರಲಿಲ್ಲ ತೀರೋದು ಇಲ್ಲ ಇವ ದುರ್ಗದ ಹುಲಿ ಇವನು ಕರುನಾಡಿನ ಮಂತ್ರಿಗಳು ಅಭಿನದೇಶ 2 ವರ್ಷ 10 ವರ್ಷ 100 ವರ್ಷ ಜಗವೇ ಒಂದು ಜನರಂಗ ರಣವಿಕ್ರಮ ಧೈರ್ಯ ಇರಲಿ ನನ್ನ ಸಂಗ ರಣವಿಕ್ರಮ ಬಾರೋ ಬಾರ ನನ್ನ ರಾಜ वो किसका दौलत नहीं ब्रांड किसका औरत नहीं पुलिस किसका मदद नहीं अरे कुत्ते चिड़ो ये चक्र किसका नहीं ಮುಂದಿಟ್ಟ ಹೆಜ್ಜೆನ ಮುಂದಿಡೋಣಲ್ಲ ಈ ಚಕ್ರವರ್ತಿ ನನ್ನ ಕಂಡಿಗೆ ಹಕ್ಕನು ಯಾವತ್ತು ಬಿಟ್ಟೇ ಇಲ್ಲ ಬಿಡೋದಿಲ್ಲ ಬಿಡ ಚಾನ್ಸ ಇಲ್ಲ ಲೇವರ್ದೇಗೌಡ ಈ ಚಕ್ರವರ್ತಿ ವಿಷಯ ನಿನಗಿನ್ನೂ ಗೊತ್ತೇ ಇಲ್ಲ ನೀನು ಈ ಊರಿನ ಗೌಡನ ಆಗಿರ್ಬೋದು ಆದ್ರೆ ಇಂದಲ್ಲ ನಾಳೆ ಸರ್ವ ಸಂಪತ್ತಿಗೆ ನಾನೇ ವಾರ್ತಾರು ಹೇಗಿದೆ ಈ ಚಕ್ರವರ್ತಿ ಚಮತ್ಕಾರ ಹರಿಯುವ ನೀರನ್ನು ತಡಿಬಹುದು ನಡೆಯುವ ಮದುವೆನೂ ನಿಲ್ಲಿಸಬಹುದು ಆದ್ರೆ ಈ ಚಕ್ರವರ್ತಿ ಮಾಡುವ ಕುತಂತ್ರವನ್ನು ತಡೆಯಲು ಯಾವ ನಾಯಿಗಳೊಂದು ಸಾಧ್ಯವಿಲ್ಲ ಲೇವರ್ದೇಗೌಡ ನೀನು ಬೆಳೆಸಿರುವ ಪಂಜರದಲ್ಲಿ ಅರಗಿ ನಿಂತಿಟ್ಟಿರುವ ನಿನ್ನ ತಂಗಿಯ ಮದುವೆಗೆ ನಾಟಕವಾಡಿ ನಿನ್ನ ತಂಗಿಯನ್ನು ಮದುವೆ ನಾಟಕವಾಡಿ ನಿನ್ನ ತಂಗಿಯ ಮಯ ಸುಖ ಅನುಭವಿಸಿ ಅವಳು ನನ್ನ ಸೂಳೆಯಾಗಿ ಮಾಡದಿದ್ರೆ ಐ ಆಮ್ ನಾಟ್ ಚಕ್ರವರ್ತಿ ऊपर आसमान है नीचे धरती है मैं ई मेली हेरिटेज का टाइगर है ಹಲೋ ಮಿಸ್ಟರ್, ಯಾರು ತಾವು? ಸ್ವಲ್ಪ ದಾರಿ ಬಿಡ್ತೀರಾ? ಓ ಶಿಲ್ಪ, ಕಮಾಂಡ್ ಮಾಡ್ಯಾರ. ನಾನು ಯಾರು ಅಂತ ನಿನಗೆ ಗೊತ್ತಾಗಲಿಲ್ಲ? ಯಾರು ನೀವು?
ನನ್ನ ಹೆಸರು ಕೂಗ್ತಾ ಇದ್ದೀರಲ್ಲ. ನಾನು ಯಾರು ಮಗನು ಈ ಊರಲ್ಲಿ ಯಾರು ಬೇಕಾದ್ರೂ ಕೇಳುವ, ಆದ್ರೆ ನಿನಗೇ ಗೊತ್ತಿಲ್ವಾ? ನಿನ್ನ ಹೆಸರು ಮಾತ್ರ ಅಲ್ಲ, ಇಡೀ ನಿನ್ನ ಚರಿತ್ರೆನೇ ಗೊತ್ತು. ನೋಡಿ, ನೀವು ಯಾರು ಅಂತ ನನ್ಗೆ ಗೊತ್ತಿಲ್ಲ. ನೀವೇಕೆ ಇಲ್ಲೇ ನಿಂತಿದ್ದೀರಾ? ನಿನ್ನ ದಾರಿ ಕಾಯುತ್ತಿರುವೆ. ನನ್ನ ದಾರಿ ಯಾಕೆ ಕಾಯ್ತಾ ಇದ್ದೀರಾ? ನಿನ್ನಂತ ಹೆಣ್ಣು ದಾರಿ ಕಾಯ್ದ್ರೆ ಗೊತ್ತಾಗುದಿಲ್ಲೇನು? ಅಂದರೆ ನಿನ್ನಂತ ಯೌವನ ತುಂಬಿದ ಹೆಣ್ಣು ಈ ಕಡೆ ಬರ್ತಿದ್ರೆ ನೋಡಿ ಸುಮ್ಮನಿರಲಾಗುತ್ತದೆ. ಹಾಗಾದ್ರೆ ಈ ನಿಮ್ಮ ಮಾತಿನ ಅರ್ಥ? ಎಂದು ನೀನು ನನ್ನ ಒಳಗೆ ನಿನ್ನ ಮೈ ಸುಖ ನನಗೆ ನೀಡಬೇಕು. ನಾನು ನಿನ್ನ ಪ್ರೀತಿಸಿದ ಶಿಲ್ಪ. ಐ ಲವ್ ಯು ಶಿಲ್ಪ, ಐ ಲವ್ ಯು. ಏ ಹುಚ್ಚು ನಾಯಿ, ಪರಿಚಯವಿಲ್ಲದ ಹೆಣ್ಣನ್ನು ದಾರಿಯಲ್ಲಿ ನಿಂತು ಪ್ರೀತಿಸುತ್ತೇನೆಂದು ಹೇಳುವುದಕ್ಕೆ ನಾಚಿಕೆ ಆಗುದಿಲ್ವೇನೋ ಈ ನಿನ್ನ ಏಸ ಜನ್ಮಕ್ಕೆ? ನಾಚಿಕೆ? ನನಗೇಕೆ ನಾಚಿಕೆ? ನಾಚಿಕೆ ಎಂಬ 3 ಅಕ್ಷರ ನಮ್ಮ ಅಜ್ಜ ಮುತ್ತಾಜರ ಕಾಲದಿಂದ ಅಳಿಕೆ ಹೋಗಿದೆ. ನಾಚಿಕೆ ಎಂಬ ಶಬ್ದ ಪ್ರೀತಿಸುತ್ತೀನಿ ಹೇಳೋ ನಾಚಿಕೆ ಏಕೆ? ನೋಡಿ, ನನಗೆ ದಾರಿಯಲ್ಲಿ ನಿಂತು ನಿಮ್ಮ ಜೊತೆ ಟೈಮ್ ವೇಸ್ಟ್ ಮಾಡುವುದಕ್ಕೆ ಸಮಯವಿಲ್ಲ. ದಯವಿಟ್ಟು ನನಗೆ ದಾರಿ ಬಿಡಿ, ಕಾಲೇಜ್ಗೆ ಟೈಮ್ ಆಗಿದೆ. ಲೇ ಶಿಲ್ಪಿ, ನಾನು ಹೇಳುತ್ತಿರುವೆ ನಿನಗೆ ಕಾಲೇಜ್ಗೆ ಹೋಗ್ತಂದ ಚೀರಬೇಡ. ಲೇ ಹೆಣ್ಣೆ, ನಿಮ್ಮಂತವ್ರು ನೇರವಾಗಿ ಕಾಲೇಜ್ಗೆ ಹೋಗಿ ವಿದ್ಯಾಭ್ಯಾಸ ಕಲಿತಿದ್ರೆ ಈ ಕಲಿಯುವ ಸ್ಥಿತಿ ಹೀಗಿರ್ತಿರಲ್ಲ. ಏ ಮೂರ್ಖ, ಬಾಯಿಗೆ ಬಂದ ಹಾಗೆ ಮಾತನಾಡಬೇಡ. ಯಾಕೆ ಹೆಣ್ಣು ಮಕ್ಕಳು ಕಾಲೇಜ್ಗೆ ಹೋಗೋದಿಲ್ವೇ? ನಿಮ್ಮಂತ ನಾಯಿಗಳು ಕಾಲೇಜ್ಗೆ ಹೋಗೋದನ್ನು ಬಿಟ್ಟು ಬೀದಿ ಬೀದಿಯಲ್ಲಿ ಹೆಣ್ಣು ಮಕ್ಕಳ ಹಿಂದೆ ಸುತ್ತುತ್ತೀರಲ್ಲ, ನಾಚಿಕೆ ಆಗ್ಬೇಕು ಈ ನಿಮ್ಮ ಜನ್ಮಕ್ಕೆ. ಲೇ ಶಿಲ್ಪ, ಮರ್ಯಾದೆಯಿಂದ ಮಾತಾಡು. ನಾನು ಯಾರ ಬಂದನು ತಿಳಿದುಕೋ. ಸುಮ್ಮನೆ ಸಮಯವನ್ನು ಹಾಳು ಮಾಡದೆ ನನ್ನನ್ನು ತಬ್ಬಿಕೋ. ಇಲ್ಲವಾದ್ರೆ ನಾನು ನಿನ್ನ ಬಲಾತ್ಕಾರ ಮಾಡಬೇಕಾಗತ್ತ. ಬೋಲು ಎಚ್ಚರ. ಈ ನಿನ್ನ ಬಲಾತ್ಕಾರದ ಬೆದರಿಕೆಗೆ ಎದರಿ ಈ ನನ್ನ ಶೀಲವನ್ನು ಹಾಳು ಮಾಡಿಕೊಳ್ಳೋದಕ್ಕೆ ನಾನೇನು ಹೇಳಿ ಅನ್ನಲ್ಲ. ಈ ನಿನ್ನ ಅತ್ಯಾಚಾರದ ಮಾತಿಗೆ ಹೆದರುವ ಹೆಣ್ಣು ನಾನಲ್ಲ. ನನಗೆ ಲೇನುಳೆ ಚಿನಾಲೆ, ನಿನ್ನನ್ನು ಸುಮ್ಮನೆ ಬಿಡಲ್ಲ. ನೋಡು, ಮರ್ಯಾದೆಯಿಂದ ಹೇಳ್ತಾ ಇದ್ದೇನೆ, ನನ್ನನ್ನು ಬಿಟ್ಟು ಇಲ್ಲಿಂದ ಹೊರಟು ಹೋಗು. ಅಲ್ಲಿ ನೋಡು, ನಮ್ಮಣ್ಣ ಬರ್ತಾ ಇದ್ದಾನೆ. ನಿಮ್ಮ ಅಣ್ಣ ಬಂದ್ರೇನು, ನಿಮ್ಮ ಅಪ್ಪ ಬಂದ್ರೇನು, ನನಗೆ ಬೇಕಾದ ವಸ್ತು ಸಿಗೋರಿಗೂ ಬಿಡಲ್ಲ ಈ ಚಕ್ರವರ್ತಿ. ಏ ಚಕ್ರವರ್ತಿ, ನಮ್ಮಣ್ಣ ಯಾರು ಅಂತ ನಿನ್ಗೆ ಇನ್ನೂ ಗೊತ್ತಿಲ್ಲ. ನಮ್ಮಣ್ಣ ಈ ಊರಿನ ಗೌಡ. ನೋಡು, ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೇನೆ, ಸುಮ್ನೆ ಇಲ್ಲಿಂದ ಹೊರಟು ಹೋಗು. ಲೇ ಶಿಲ್ಪಿ, ನಾನು ಹೇಳ್ತಿರುವೆ ನಿನಗೆ, ಒಂದಲ್ಲ ಒಂದಿನ ನಿನ್ನ ಸಮಯ ನೋಡಿ ನಿನ್ನ ವಾಂಟೆಯನ್ನು ವಂಕ ಮಾಡಿ ನಿನ್ನ ಕಿಂಡಿ ಕಣಲ ಅನ್ಸತ್ತಿದ್ರೆ ಈ ಮೇಲೆ ಕೆರೆ ಹುಲ್ಲನೇ ಅಲ್ಲ. ಹೋಗೋ ಚಾಂಡಾಲ ಹೋಗು. ನಿನ್ನಂತ ಪುಂಡ ಪೋರ್ಕಿಗಳಿಗೆ
ಬಗ್ಗೋಳಲ್ಲ ಈ ಶಿಲ್ಪ. ಏಕಮ್ಮ ಶಿಲ್ಪ, ನಡೋ ದಾರಿಯಲ್ಲಿ ನಿಂತಿರುವೆ. ಅಣ್ಣ, ನನ್ನ ಫ್ರೆಂಡ್ ಬರುತ್ತೇನೆ ಅಂತ ಹೇಳಿದ್ಲು, ಅದಕ್ಕೆ ಅವಳ ದಾರಿಯನ್ನು ಕಾಯ್ತಾ ಇರುವೆ. ಅದಕ್ಕೆ ಮನೆಯಲ್ಲಿ ಕಾರ್ ಬಿಟ್ಟು ಬಂದಿರುವೆ ಅಣ್ಣ. ಇಲ್ಲಿ ನಡೆದ ವಿಷಯವನ್ನು ನಮ್ಮ ಮನನಿಗೆ ಹೇಳಿದ್ರೆ ಕೋಪ ಮಾಡಿಕೊಳ್ತಾನೆ. ಏಕಮ್ಮ, ಮನದಲ್ಲಿ ಏನು ಯೋಚಿಸುತ್ತಿರುವೆ? ಅಣ್ಣ, ಏನಿಲ್ಲ ಅಣ್ಣ, ನನ್ನ ಫ್ರೆಂಡ್ ಬರೋದು ತಡವಾಯ್ತಂತ ಚಿಂತೆ ಮಾಡ್ತಾ ಇರ್ಬೇಕು. ಹಾಗಾದ್ರೆ ನಡೆಯಮ್ಮ, ನಾನೇ ನಿನ್ನನ್ನು ಕಾಲೇಜ್ಗೆ ಬಿಟ್ಟು ಬರುತ್ತೇನೆ. ಅಣ್ಣ, ನನ್ನ ಫ್ರೆಂಡ್ ಮತ್ತೆ ಅವಳು ಬರುವಂಗ ಕಾಣುದಿಲ್ಲಮ್ಮ, ಟೈಮ್ ಬಾಳಾಗಿದೆ. ನಡೆಯಮ್ಮ, ಹೋಗೋಣ. ಆಯ್ತಣ್ಣ, ಬನ್ನಿ ಅಣ್ಣ, ಹೋಗೋಣ.